ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಸೊ ವೆಲ್ಕಮ್ ಬ್ಯಾಕ್ ಟು ಸಾನ್ವಿಸ್ ಕತಾರ್ ಡೈಲಿ ವ್ಲಾಗಿಗೆ. ನಾನಿವತ್ತು ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೇನೆ ಗೊತ್ತುಂಟಾ? ದೋಹಾ ಫೆಸ್ಟಿವಲ್ ಸಿಟಿ ಅಂತ ಹೇಳಿ. ಸೊ ಇದು ಒಂದು ದೊಡ್ಡ ಮಾಲ್, ಪ್ಲಸ್ ಇಲ್ಲಿ ಮಕ್ಕಳಿಗೆ ಆಡುವಂಥ ಪ್ಲೇಸಸ್ ಕೂಡ ಇದೆ, ಆ್ಯಂಗ್ರಿ ಬರ್ಡ್ ವರ್ಲ್ಡ್ ಅಂಥೇಳಿ. ಇಟ್ಸ್ ಸೂಪರ್, ಒಳ್ಳೆ ನೋಡುವಂತಹ ವಿಸಿಟಿಂಗ್ ಪ್ಲೇಸ್ ಇದು. ಸೊ ಬನ್ನಿ ಹೋಗುವ, ಲೆಟ್ಸ್ ಗೋ. ಸೊ ಇದೀಗ ನಾವು ಹೋಗ್ತಿದ್ವಲ್ವಾ, ಇದೇ ದೋಹಾ ಫೆಸ್ಟಿವಲ್ ಸಿಟಿ ಅಂಥೇಳಿ. ತುಂಬ ದೊಡ್ಡ ಮಾಲ್ ಇದು, ತುಂಬಾ ದೊಡ್ಡ ಮಾಲ್. ಅದಲ್ಲದೆ ಇಲ್ಲಿ ಆ್ಯಂಗ್ರಿ ಬರ್ಡ್ ವರ್ಲ್ಡ್ ಅಂತ ಹೇಳಿದೆ. ಇಂಡೋರ್ ಪ್ಲೇಸ್ ಇದೆ, ಔಟ್ಡೋರ್ ಪ್ಲೇಸ್ ಇದೆ. ಸೊ ನೋಡಿ ಹೇಗಿದೆ ಅಂಥೇಳಿ ಮಾಲ್. ಕತಾರಲ್ಲಿ ತುಂಬ ಮಾಲ್ ಇದೆ, ತುಂಬಾ ಮಾಲ್ ಇದೆ. ಸೊ ಇದು ತುಂಬ ದೊಡ್ಡ ಮಾಲ್. ಇಲ್ಲಿ ನಡೆದೇ ಸಾಕಾಗ್ತದೆ, ಅಷ್ಟು ದೊಡ್ಡ ಸ್ಪೇಸಸ್ ಇದೆ ಇಲ್ಲಿ. ಎಲ್ಲ ರೀತಿಯ ಬ್ರ್ಯಾಂಡೆಡ್ ಶೋರೂಮ್ಸ್ ಎಲ್ಲ ಇದೆ. ಸೊ ಎಲ್ಲ ಒಂದೇ ಟೈಮ್ ಎಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಈಗ ನಾವು ಆ್ಯಂಗ್ರಿ ಬರ್ಡ್ ವರ್ಲ್ಡಿಗೆ ಹೋಗ್ತಾ ಇದ್ದೇವೆ. ನಂತರ ನೆಕ್ಸ್ಟ್ ವೀಕಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಇದ್ದೇವೆ. ಸೊ ಬನ್ನಿ ನೋಡಿ ಈ ಮಾಲನ್ನು. ಇದೆಲ್ಲ ಶೋರೂಮ್ಸು ನೋಡಿ ಹೇಗಿದೆ ಅಂಥೇಳಿ. ಈದ್ ಹಾಲಿಡೇ ಮುಗಿತಾ ಬಂತೆ ಇಲ್ಲಿ. ಈ ಸ್ಯಾಟರ್ಡೇ ಲಾಸ್ಟ್ ಇವ್ರದ್ದು ಈದ್ ಹಾಲಿಡೇ. ಸೊ ನಾವು ಮಕ್ಕಳನ್ನ ಕರ್ಕೊಂಡು ದೊಡ್ಡ ಮಾಲಿಗೆ ಹೋಗಿದ್ದೇವೆ. ಸೊ ತುಂಬ ದೊಡ್ಡ ಮಾಲ್ ಇದು. ಮತ್ತು ಈಗ ನಾವು ಹೋಗೋದು ಆ್ಯಂಗ್ರಿ ಬರ್ಡ್ ವರ್ಲ್ಡ್ಗೆ. ಸೊ ಐ ಲವ್ ಟು ಶಾಪಿಂಗ್. ನನಗೆ ಶಾಪಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. ನೋಡಬೇಕು ಇನ್ನು ಮುಂದೆ ಯಾವಾಗಾದರೂ ಟೈಮ್ ಇದ್ದರೆ ಇಲ್ಲೇ ಬಂದು ಇನ್ ಕೇಸ್ ಶಾಪಿಂಗ್ ಮಾಡಲಿಕ್ಕೆ ಏನಾದರೂ ಇದ್ದರೆ. ಜಸ್ಟ್ ಪ್ಲ್ಯಾನ್ ಮಾಡಬೇಕಂತಿದ್ದೇನೆ. ಸೊ ನಂದು ನಡುವಲ್ಲಿ ಸ್ವಲ್ಪ ವೀಡಿಯೋಸ್ ಎಲ್ಲ ಹಾಕ್ಲಿಕ್ಕೆ ಆಗಲಿಲ್ಲ, ಲೇಟ್ ಆಯಿತು ನನಗೆ. ಸೊ ಒಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಕುಕ್ಕಿಂಗ್ ವೀಡಿಯೋಸ್ ಬರ್ತದೆ ಇನ್ನು ಸ್ವಲ್ಪ ದಿನದಲ್ಲಿ, ಕುಕ್ಕಿಂಗ್ ವೀಡಿಯೋಸ್ ಹಾಕ್ತೇನೆ ನಾನು.
ಸೊ ಎಂಜಾಯ್ ಮಾಡಿ ಗಾಯ್ಸ್. ಈ ಶಾಪಿಂಗ್ ಮಾಲಿದ್ದು ವೀಡಿಯೋ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಅಂತೇಳಿ ತೋರಿಸ್ಬೇಕು ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಒಂದು ಶೆಡ್ಯೂಲ್ ಮಾಡಿದ್ದನ್ನು ಹೋಗಿ ವೀಡಿಯೋಸ್ ಮಾಡಿದ್ದು. ನಾವು ಎಂಜಾಯ್ ಮಾಡಿದ್ದೇವೆ, ನಿಮಗೂ ತೋರಿಸುವ ಅಂಥೇಳಿ, ಕತಾರಿದ್ದು ಮಾಲ್ ನಿಮಗೂ ತೋರಿಸುವ ಅಂಥೇಳಿ ವೀಡಿಯೋ ಮಾಡಿದ್ದು. ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ದೇನಾದರೂ ಒಪಿನಿಯನ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಮತ್ತು ಫ್ರೆಂಡ್ಸ್ ಒಟ್ಟಿಗೆಲ್ಲ ಶೇರ್ ಮಾಡಿ. ತುಂಬ ಮಂದಿ ನೋಡ್ತೀರಾ, ಆದರೆ ನೀವು ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ನೋಡ್ಬೋದು ವೀಡಿಯೋಸ್, ಏನಾದರೂ ಒಂದು ಒಳ್ಳೆ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮ್ಗೆ ಇಷ್ಟ ಆಗುವಂಥ ವೀಡಿಯೋಸೇ ಹಾಕೋದು ನಾನು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆಗಿ ನೋಡಿ ಸುಮ್ಮನೆ ವೀಡಿಯೋಸ್ ಹಾಕ್ತಾ ಇರ್ತೇನೆ ನೋಡೋದು ಆ ರೀತಿಯಲ್ಲಿ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಬೇರೆ ವೀಡಿಯೋಸ್ ಎಲ್ಲ ನಿಮಗೆ ಟೈಮ್ ಟು ಟೈಮ್ ಸಿಗ್ತದೆ ನೋಡಲಿಕ್ಕೆ. ಸೊ ಬನ್ನಿ ನೋಡುವ. ನಾವೀಗ ಆ್ಯಂಗ್ರಿ ಬರ್ಡ್ ವರ್ಲ್ಡಿಗೆ ಹೋಗ್ತಾ ಇದ್ದೇವೆ. ಜಸ್ಟ್ ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಮತ್ತು ಕಮೆಂಟ್ ಮಾಡಿ ಹೇಳಿ, ಏನಾದರೂ ನಿಮಗೆ ಕೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ. ಓಕೆ, ಲೆಟ್ಸ್ ಗೋ. ಇದೀಗ ನಾವು ಆ್ಯಂಗ್ರಿ ಬರ್ಡ್ ವರ್ಲ್ಡಿಗೆ ಇಲ್ಲಿ ಕೆಳಗಡೆ ಬಂದಿದ್ದೇವೆ. ಇಲ್ಲಿ ಪರ್ ಹೆಡ್ಡಿಗೆ ಅಂತಲ್ಲ, ಬಟ್ ಇವ್ರದ್ದು ಫ್ಯಾಮಿಲಿ ಪ್ಯಾಕೇಜ್ ಕಿಡ್ಸಿಗೆ ಫ್ಯಾಮಿಲಿಗೆ ಪ್ಯಾಕೇಜ್ ಥರ. ಸೊ ಕಿಡ್ಸಿಗೆ 150 ರಿಯಲ್, ಇನ್ ಕೇಸ್ ಅಡಲ್ಟ್ಗಾದರೆ 50 ರಿಯಲ್, 100 ಸಮಥಿಂಗ್ ರಿಯಲ್ ಇದೆ. ಸೊ ಅಷ್ಟು ಪೇ ಮಾಡಿ ನಾವಿಲ್ಲಿ ಒಳಗೆ ಬಂದಿದ್ದೇವೆ. ಎಷ್ಟು ಚೆನ್ನಾಗಿದೆ. ನನ್ನ ಮಗಳಿಗಂತೂ ತುಂಬಾ ಖುಷಿ ಆ್ಯಂಗ್ರಿ ಬರ್ಡ್ ವರ್ಲ್ಡ್ ಅಂಥೇಳಿ. ಸೊ ಇಂಥದ್ದು ಈ ರೀತಿ ತುಂಬಾ ಇದೆ, ಅಲ್ಲಲ್ಲೇ ಇದೆ. ಬಸ್ ನಾವು ಇದನ್ನು ಒಂದೊಂದು ಹುಡುಕಿಕೊಂಡು ಮಕ್ಕಳಿಗೆ ಸಹ ತೋರಿಸಿ ಇದು ನೋಡ್ತಾ ಇದ್ದೇವೆ. ಸೊ ನೋಡಿ ಹೇಗಿದೆ ನೋಡಿ.
ಜೊತೆಗೆ ಆಟ ಆಡ್ತಿದ್ದಾಳೆ. ಸೊ ಈಗ ನಾವು ಅಲ್ಲಿಂದ ಎಕ್ಸಿಟ್ ಆದ್ವಿ. ಇದೆಲ್ಲ ಓದು ಆ್ಯಂಗ್ರಿ ಬರ್ಡ್ ವರ್ಲ್ಡಿಂದ ಎಕ್ಸಿಟ್ ಆದಮೇಲೆ ಕೆಲವೆಲ್ಲ ಥಿಂಗ್ಸ್ ಎಲ್ಲ ಇತ್ತು, ಸೆಲ್ ಮಾಡಲಿಕ್ಕೆಲ್ಲ ಇಟ್ಟಿದ್ದಾರೆ. ತುಂಬ ಹೈ ಪ್ರೈಸ್ ಇತ್ತು ಮಾತ್ರ. ಇಷ್ಟಿಷ್ಟು ಸಣ್ಣದು ಆ್ಯಂಗ್ರಿ ಬರ್ಡ್ಸ್ ಮರಿಗಳಿಗೇ 100 ರಿಯಲ್ ತನಕ ಇದೆ. ಈಗ ನಾವು ಎಕ್ಸಿಟ್ ಆಗ್ತಿದ್ದೇವೆ. ಓಕೆ ಫ್ರೆಂಡ್ಸ್, ಸೊ ಈ ವಿಡಿಯೋ ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೋಸ್ಕರ ಇಲ್ಲೆಲ್ಲ ವಿಸಿಟ್ ಮಾಡಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಒಂದು ಸಬ್ಸ್ಕ್ರೈಬ್ ಅಂತೂ ನೀವು ಮಾಡಲೇಬೇಕಲ್ವ. ಸೊ ನಮಗೆ ಕಮೆಂಟ್ ಮಾಡಿ ಹೇಳಿ, ನಿಮ್ದು ಏನಾದ್ರು ಒಪಿನಿಯನ್ ಇದ್ದರೆ, ಕೇಳಲಿಕ್ಕಿದ್ರೆ, ಕತಾರ್ ಬಗ್ಗೆ ಕೇಳಲಿಕ್ಕಿದ್ರೆ ಸೊ ಕಮೆಂಟ್ ಮಾಡಿ. ಎಲ್ಲ ದೊಡ್ಡ ಶೋರೂಮ್ಸ್ ಎಲ್ಲ ಐ ಥಿಂಕ್ ಸ್ಪೋರ್ಟ್ಸ್ ವೇರ್ ಕಾಣಬೇಕು. ಎಲ್ಲ ಟೈಪ್ ಇದ್ದಿದೆ, ಎಲ್ಲ ಬ್ರ್ಯಾಂಡೆಡ್ ಶೋರೂಮ್ಸೇ. ತುಂಬಾ ಸೂಪರ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ಸಲ ವಿಸಿಟ್ ಮಾಡಬೇಕಂತಿದ್ದೇನೆ. ಏನಾದರೂ ಪರ್ಚೇಸ್ ಮಾಡಬೇಕಂತಿದ್ರೆ ನಮಗೆ ಲೇಡೀಸಿಗೆ ಡ್ರೆಸ್ಸಸ್, ಮೇಕಪ್ಸ್ ಸೊ ಎಲ್ಲಿ ಇರ್ತದೆ ಅದಕ್ಕೆ ನಾವು ಕಣ್ಣು ಹಾಕೋದಲ್ವ. ಸೊ ನನಗಿದೆಲ್ಲ ನೋಡುವಾಗ ನೆಕ್ಸ್ಟ್ ವಾರ ಏನಾದರೂ ಬಂದು ಶಾಪಿಂಗ್ ಮಾಡುವ ಅಂತ ಅನ್ನಿಸ್ತದೆ. ನೋಡಬೇಕು. ತುಂಬ ದೂರ ಇದೆ ಮಾತ್ರ ಇದು ನಮಗೆ. ಮಕ್ಕಳನ್ನು ಕರ್ಕೊಂಡು ಹೋಗೋದು, ಶಾಪಿಂಗ್ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಅದು ಪರ್ಚೇಸ್ ಮಾಡಲಿಕ್ಕೆ ಸಹ ಬಿಡೋದಿಲ್ಲ ಅವರು. ಸೊ ಅದಕ್ಕೆ ಪ್ಲ್ಯಾನ್ ಮಾಡಿ ಹೋಗಬೇಕಂತಿದ್ದೇವೆ ನೆಕ್ಸ್ಟ್ ಇಲ್ಲಿಗೆ. ಸೊ ನೋಡುವ. ಮಾತ್ರ ಎಷ್ಟು ಉದ್ದ ನಡ್ಕೊಂಡು ಹೋಗ್ತೀವಿ ನೋಡಿ, ಅಷ್ಟು ಉದ್ದ ಶಾಪ್ಸ್ ಎಲ್ಲ ಇದೆ. ತುಂಬಾ ಶಾಪ್ಸ್ ಇದೆ. ಏನು ಬೇಕು ಆ ಬ್ರ್ಯಾಂಡೆಡ್. ನಾಟ್ ಓನ್ಲಿ UK ಬ್ರ್ಯಾಂಡ್, USA, ವೆರೈಟಿ ಆಫ್ ಕಂಟ್ರೀಸ್ ಇದು. ಎಲ್ಲ ಬ್ರ್ಯಾಂಡ್ಗಳು ಈ ಒಂದು ಇದರಲ್ಲಿ ರೂಫಲ್ಲಿದೆ. ಸೊ ಕತಾರಲ್ಲಿ ತುಂಬ ಮಾಲ್ ಇದೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.